ಸಂವತ್ಸರ ನಾಮದ ಯುಗಾದಿ ಹಬ್ಬದ ಎಲ್ಲಾ ವೀಕ್ಷಕರು ಸಹ ಸುಮಾದೀಪಕ್ನ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಹಾಗೆಯೇ ಹಿಂದೂ ಧರ್ಮದ ಸನಾತನ ಪ್ರಕಾರ ನಮ್ಮ ಈ ಒಂದು ಯುಗಾದಿ ಹಬ್ಬವನ್ನು ನಾವು ಹೊಸ ವರ್ಷವನ್ನು ಆಚರಣೆ ಮಾಡುತ್ತೇವೆ. ಹಾಗಾಗಿ ಈ ಒಂದು ಹೊಸ ವರ್ಷದಲ್ಲಿ 2022 ಏಪ್ರಿಲ್ 2 ನಮ್ಮ ಒಂದು ಹೊಸ ವರ್ಷ ಪ್ರಾರಂಭ ಆಗ್ತದೆ, ಯುಗಾದಿ ಹಬ್ಬ. ಹಾಗಾಗಿ ನಮ್ಮ ಹಿಂದೂ ಸನಾತನ ಪ್ರಕಾರ ನಾವು ಹೊಸ ವರ್ಷವನ್ನು ಆಚರಣೆ ಮಾಡುತ್ತಿರುವಂತಹ ಈ ಒಂದು ವರ್ಷದಲ್ಲಿ ನಮಗೆ ದ್ವಾದಶಿ ರಾಶಿ ಫಲಗಳು ಯಾವ ರೀತಿಯಾದಂತಹ ನಮಗೆ ಫಲ ಕೊಡ್ತಾ ಇದೆ ಎಂಬುದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಹಾಗಾಗಿ ಈ ಒಂದು ಧನುರಾಶಿ ಯಾವ ರೀತಿಯಾಗಿದೆ, ಈ ಒಂದು ಶುಭಕೃತ ಸಂವತ್ಸರ ನಾಮದಲ್ಲಿ ನಮಗೆ ಯಾವ ರೀತಿ ಫಲ ಕೊಡ್ತಾ ಇದೆ ಎಂಬುದನ್ನು ನೋಡೋಣ. ವೀಕ್ಷಕರೇ, ಈ ಒಂದು ಧನುರಾಶಿಗೆ ಆದಾಯ 2 ವ್ಯಯ 8, ಅದೇ ರೀತಿಯಾಗಿ ರಾಜಯೋಗ 5, ಅವಮಾನ 1. ವೀಕ್ಷಕರೇ, ಇವರು ಹೆಚ್ಚಿನ ಮಟ್ಟದಾಗಿ ಅವರು ವೆಚ್ಚದ ಕಡೆ ಗಮನ ವಹಿಸಬೇಕಾಗತ್ತೆ. ಕಾರಣ ಆದಾಯ ವ್ಯಯದಲ್ಲಿ ತುಂಬಾ ವ್ಯತ್ಯಾಸ ಕಾಣ್ತಾ ಇದೆ, ಆದಷ್ಟು ಜಾಗರೂಕತೆಗಾಗಿರಿ. ಆದ್ರೆ ಹಣಕ್ಕಂತೂ ಯಾವುದು ಪ್ರಾಬ್ಲಮ್ ಇಲ್ಲ, ಹಣಕಾಸು ಬರ್ತಾನೆ ಇರ್ತದೆ. ಆದ್ರೆ ಅವರ ಒಂದು ಏನು ಖರ್ಚಿನ ದಾರಿ ಇದೆ ಅಲ್ವಾ, ಆ ದಾರಿ ಸ್ವಲ್ಪ ಕಡಿಮೆ ಮಾಡ್ಕೋಬೇಕಾಗತ್ತೆ. ಅವರು ಹೆಚ್ಚಿನ ಮಟ್ಟದಾಗಿ ಅವರು ಹಣವನ್ನು ವೆಚ್ಚ ಮಾಡ್ತಾ ಇರ್ತಾರೆ, ಹಾಗಾಗಿ ಅದನ್ನು ಸ್ವಲ್ಪ ನಿಯಂತ್ರಣದಲ್ಲಿ ಇರಬೇಕಾಗತ್ತೆ ಅಂತ ತೋರ್ತಾ ಇದೆ ಅಷ್ಟೇ. ಇನ್ನು ಬಾಕಿ ಅಂತ ಯಾವುದು ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗಿದೆ, ಹಣಕ್ಕೆ ತುಂಬ ಯಾವುದೇ ರೀತಿಯ ಕೊರತೆ ಇಲ್ಲ. ಹಾಗಾಗಿ ಈ ಒಂದು ರಾಶಿಯವರಿಗೆ ಈ ಒಂದು ವರ್ಷದಲ್ಲಿ ವೃತ್ತಿ ಜೀವನ ನುಗ್ಗುತ್ತಾದರೆ, ಈ ಒಂದು ವೃತ್ತಿ ಜೀವನ ಅವರಿಗೆ ಈ ರಾಶಿಯವರಿಗೆ ಸಾಧಾರಣವಾಗಿದೆ. ಇನ್ನು ಯಾವುದೇ ರೀತಿಯಲ್ಲಿ ಹೊಸದಾಗಿ ಹೂಡಿಕೆ ಮಾಡಬೇಡಿ ಅಂತ ಸೂಚನೆ ತೋರ್ತಾ ಇದೆ. ಹಾಗೆ ವ್ಯವಹಾರದಲ್ಲಿ ಅವರಿಗೆ ಸ್ವಲ್ಪ ಹಿರಿಯರಿಂದ ಸಹಾಯ ಕೂಡ ಅವರು ಪಡೆದುಕೊಳ್ಳುವಂತಹ ಸಂದರ್ಭ ಬರ್ತದೆ, ಪಡೆದುಕೊಂಡ್ರೆ ತುಂಬಾ ಉತ್ತಮ, ಅದು ಕೂಡ ತೋರ್ತಾ ಇದೆ ವೀಕ್ಷಕರೇ. ಇನ್ನು ಏಪ್ರಿಲ್ ನಂತರ ಅವರಿಗೆ ಪರಿಸ್ಥಿತಿ ಸುಧಾರಣೆ ಆಗ್ತದೆ, ನಂತರ ನೀವು ಉದ್ಯಮವನ್ನು ಪ್ರಾರಂಭಿಸಬಹುದು. ಹಾಗೆ ವಿಶೇಷವಾಗಿ ಪಾಲುದಾರಿಕೆ ವ್ಯವಹಾರ ಉತ್ತಮವಾಗಿರ್ತದೆ, ಅಂದ್ರೆ ಪಾರ್ಟ್ನರ್ ಆಗಿರ್ತಾರಲ್ಲ ಅಂತಹ ಒಂದು ವ್ಯವಹಾರದಲ್ಲಿ ಅವರಿಗೆ ಉತ್ತಮವಾಗಿದೆ ಅಂತ ತೋರ್ತಾ ಇದೆ. ಇನ್ನು ಶಿಕ್ಷಣ ಜೀವನ, ಈ ಒಂದು ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಹಾಜರಾಗುವಂತಹ ವಿದ್ಯಾರ್ಥಿಗಳು ಈ ವರ್ಷ ಅವರಿಗೆ ಉತ್ತಮವಾಗಿದೆ, ಹಾಗೆಯೇ ಅವರು ಯಶಸ್ಸು ಕೂಡ ಗಳಿಸ್ತಾರೆ. ಇನ್ನು ಏಪ್ರಿಲ್ನ ನಂತರ ನೀವು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಭಾಗವಹಿಸಲು ಯೋಚಿಸುತ್ತಿದ್ದರೆ ಖಂಡಿತವಾಗಿ ಅದರಿಂದ ಆ ಒಂದು ವಿಚಾರದಿಂದ ನೀವು ಮುನ್ನುಗ್ಗಬಹುದು, ಮುನ್ನಡೆಯಿರಿ ಅಂತ ತೋರ್ತಾ ಇದೆ ವೀಕ್ಷಕರು. ತುಂಬಾ ಚೆನ್ನಾಗಿದೆ, ಖಂಡಿತವಾಗಿ ಅದರಲ್ಲೂ ಸಹ ನೀವು ಯಶಸ್ಸನ್ನು ಪಡೆದುಕೊಳ್ತೀರಾ. ಇನ್ನು ಹಣಕಾಸು ಜೀವನ, ಈ ಒಂದು ಹಣಕಾಸು ಜೀವನ ನೋಡಿದರೆ ಈ ಒಂದು ರಾಶಿಯವರಿಗೆ ಮಿಶ್ರ ಫಲಿತಾಂಶ ಹೊಂದಿದೆ. ಅಂದ್ರೆ ಆ ಒಂದು ಮಿಶ್ರ ಫಲಿತಾಂಶ ಹೊಂದಿರುವುದರ ಜೊತೆಗೆ ಅದು ಅದರಿಂದ ಸ್ಟಾರ್ಟ್ ಆಗ್ತದೆ ಅಂತ ಹೇಳ್ತಾ ಇದೆ. ಕಾರಣ 2 ಮನೆಯಲ್ಲಿ ಶನಿಯ ಕಾರಣದಿಂದಾಗಿ ನೀವು ಹಣ ಗಳಿಸುತ್ತಿದ್ದನ್ನು ಮುಂದುವರಿಸುತ್ತೀರಿ. ಇನ್ನು ಉಳಿಸಲು ಮತ್ತು ಹೂಡಿಕೆ ಮಾಡುವುದು ಮುಂದುವರಿಸುವುದರಿಂದ ಹಣಕಾಸಿನ ಸ್ಥಿತಿ ಸುಧಾರಿಸುತ್ತದೆ ಅಂತ ತೋರ್ತಾ ಇದೆ. ಇನ್ನು ನೀವು ಆಭರಣಗಳಲ್ಲಿ ಹೂಡಿಕೆ ಮಾಡಬಹುದು, ಹಾಗೆಯೇ ಪೂರ್ವಜರ ಆಸ್ತಿಯನ್ನು ಗಳಿಸುವ ಸೂಚನೆ ಕೂಡ ತೋರುತ್ತಿದೆ ಈ ರಾಶಿಯವರಿಗೆ. ಇನ್ನು ಹೊಸದಾಗಿ ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ಸ್ವಲ್ಪ ಜಾಗರೂಕತೆ ಇರಬೇಕು. ಅಂದ್ರೆ ಅವರಿಗೆ ಹಣದಲ್ಲಿ ಯಾವುದು ಕೂಡ ಪ್ರಾಬ್ಲಮ್ ಬರೋದಿಲ್ಲ, ಆದ್ರೂ ಸಹ ಹೊಸದಾಗಿ ಇನ್ವೆಸ್ಟ್ಮೆಂಟ್ ಮಾಡೋಕೆ ಸ್ವಲ್ಪ ಅವ್ರ ಜಾಗರೂಕತೆ ಇರಬೇಕು ಅಂತ ತೋರ್ತಾ ಇದೆ. ಇನ್ನು ಕುಟುಂಬ ಜೀವನ, ಈ ಒಂದು ರಾಶಿಯವರಿಗೆ ಜೀವನದ ಒಡನಾಟ ಸಹಬಾಳ್ವೆಯ ಮೂಲಕ ಅವರು ಬೆಳೆಯಬಹುದು. ಹಾಗೇನೆ ಈ ಒಂದು ವರ್ಷ ಅವರಿಗೆ ಅಸಾಮಾನ್ಯ ಅನುಭವ ಮತ್ತು ಮೊದಲು ತಿಳಿದಿರದ ಅನೇಕ ವಿಷಯಗಳ ಬಗ್ಗೆ ಅದನ್ನೆಲ್ಲವೂ ಕೂಡ ಈಗ ಅವರ ಮುಂದೆ ಬರುತ್ತದೆ ಅಂತ ಅದು ತೋರಿಸ್ತಾ ಇದೆ. ಇನ್ನು ಈ ರಾಶಿಯವರು ತಮ್ಮ ಕಾಲ ಮೇಲೆ ನಿಂತುಕೊಳ್ಳಬೇಕಾಗ್ತದೆ, ಹಾಗೆ ಅದಕ್ಕೆ ಕಾರಣ ತನ್ನ ಕಾಲ ಮೇಲೆ ನಿಂತುಕೊಳ್ಬೇಕಾಗತ್ತೆ ಅಂತ ತೋರಿಸ್ತಾ ಇದೆ. ಕಾರಣ ಜೀವನವು ಕೆಲವೊಂದು ಸಲ ಅನಿರೀಕ್ಷಿತ ರೀತಿಯಲ್ಲಿ ಬದಲಾವಣೆ ಹೊಂದುತ್ತದೆ, ಅದಕ್ಕೆ ಹೊಂದಿಕೊಳ್ಳಬೇಕಾಗ್ತದೆ. ಅದಕ್ಕೆ ಅದು ಯಾವ ರೀತಿ ಬರುತ್ತೋ ಅದಕ್ಕೆ ನಾವು ಹೊಂದಿಕೊಳ್ಬೇಕಾಗತ್ತೆ. ಹಾಗಾಗಿ ಇನ್ನು ಈ ರಾಶಿಯವರು ಸ್ಫೂರ್ತಿದಾಯಕವಾದಂತಹ ಅನುಭವಗಳನ್ನು ಎದುರಿಸುವ ಸಾಧ್ಯತೆ ಕೂಡ ಇದೆ ಅಂತ ತೋರ್ತಾ ಇದೆ. ಹಾಗಾಗಿ ವೀಕ್ಷಕರೇ, ಈ ಒಂದು ಮಕ್ಕಳ ಭವಿಷ್ಯ, ಈ ರಾಶಿಯವರಿಗೆ ಮಕ್ಕಳ ಭವಿಷ್ಯ ನೋಡುವುದಾದ್ರೆ ಮಿಶ್ರ ಫಲಿತಾಂಶ ಹೊಂದಿದೆ. ಏಪ್ರಿಲ್ ನಂತರ ರಾಹು 5 ಮನೆಗೆ ಸಂಚರಿಸುವುದರಿಂದ ನಿಮ್ಮ ಮಕ್ಕಳ ಆರೋಗ್ಯ ಮತ್ತು ಶಿಕ್ಷಣದ ಬಗ್ಗೆ ಸ್ವಲ್ಪ ಜಾಗರೂಕತೆ ಆಗಿರ್ಬೇಕಾಗತ್ತೆ. ಇನ್ನು ವಿವಾಹ ಜೀವನ ನೋಡುವುದಾದ್ರೆ 2 ಮನೆಯಲ್ಲಿ ಶನಿಯು ಸಂಚಾರದಿಂದಾಗಿ ಕುಟುಂಬಕ್ಕೆ ಸದಸ್ಯರ ಸೇರ್ಪಡೆ ಆಗ್ತದೆ. ಕುಟುಂಬಕ್ಕೆ ಸದಸ್ಯರ ಸೇರ್ಪಡೆ ಅಂತಂದ್ರೆ ಒಂದು ಹೊಸದಾಗಿ ಮದುವೆ ಆಗೋದು, ಅಂದ್ರೆ ಹೊಸದಾಗಿ ಸೊಸೆ ಬರೋದಾಗ್ಲಿ ಅಥವಾ ಹೊಸದಾಗಿ ಅಳಿಯ ಬರೋದಾಗ್ಲಿ ಈ ರೀತಿ ಇರ್ತದೆ. ಇಲ್ಲವಾದರೆ ಒಂದು ಮಗುವಿನ ಜನನದಿಂದ ಕಾರಣವಾಗಬಹುದು ಅಂತ ತೋರ್ತಾ ಇದೆ ವೀಕ್ಷಕರೇ. ಇನ್ನು ಗುರು ನಿಮ್ಮಲ್ಲಿ ವಿಶ್ವಾಸವನ್ನು ತರುವುದರಿಂದ ನಿಮ್ಮ ಸಂಬಂಧವನ್ನು ನಿಭಾಯಿಸುವುದರಿಂದ ನಿಮ್ಮ ದಾಂಪತ್ಯ ಜೀವನದಲ್ಲಿ ಶಾಂತಿಯುತವಾಗಿರ್ತದೆ. ಹಾಗೆಯೇ ಸಂಬಂಧ ಅನ್ನೋದು ಅಂದ್ರೆ ದಾಂಪತ್ಯ ಜೀವನದ ಸಂಬಂಧ ಅನ್ನೋದು ಬಲವಾದ ಬಂಧನವಾಗಿರ್ತದೆ ಅಂತ ತೋರ್ತಾ ಇದೆ. ಇನ್ನು ವ್ಯಾಪಾರ ಜೀವನ, ಶುಭಕೃತ ಸಂವತ್ಸರ ನಾಮದ ಈ ಒಂದು 2022 ವ್ಯಾಪಾರ ಜೀವನ ಈ ಒಂದು ರಾಶಿಯಲ್ಲಿ ನೋಡುವುದಾದರೆ ಶುಕ್ರ ಗ್ರಹವು ಉತ್ತಮ ಸ್ಥಾನದಲ್ಲಿದೆ. ಇನ್ನು ವರ್ಷದ ಆರಂಭವು ಉತ್ತಮವಾಗಿದೆ. ವ್ಯವಹಾರದಲ್ಲಿ ನಿಮ್ಮ ಪಾಲುದಾರರು ನಿಮಗೆ ಉತ್ತಮವಾದಂತಹ ಪ್ರಾಮುಖ್ಯತೆ ಕೂಡ ನೀಡುತ್ತಾರೆ. ಹಾಗೆಯೇ
ಕೆಲವು ಸಮಸ್ಯೆಗಳು ಕೂಡ ಉಂಟಾಗುತ್ತದೆ, ಆದರೆ ಆ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಸೂಕ್ತ ವಿಚಾರಣೆ ಕೂಡ ನಡೆಸಬೇಕಾಗತ್ತೆ ನೀವು. ಇಲ್ಲದಿದ್ದರೆ ನೀವು ಸ್ವಲ್ಪ ನಷ್ಟವನ್ನು ಕೂಡ ಅನುಭವಿಸ್ತೀರಾ. ಹಾಗಾಗಿ ಸೂಕ್ತ ವಿಚಾರಣೆ ಮಾಡಿಕೊಳ್ಳಿ ವೀಕ್ಷಕರೇ. ಇನ್ನು ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಪ್ರವಾಸಗಳು ಕೂಡ ಹೆಚ್ಚಾಗುತ್ತದೆ ಅಂತ ತೋರ್ತಾ ಇದೆ. ತುಂಬಾ ಚೆನ್ನಾಗಿದೆ ಅಲ್ವಾ. ಇನ್ನು ಆಸ್ತಿ ಮತ್ತು ವಾಹನ ಈ ರಾಶಿಯವರಿಗೆ ಆರ್ಥಿಕ ದೃಷ್ಟಿಕೋನ ಮಧ್ಯಮವಾಗಿರ್ತದೆ. ಇನ್ನು 11ನೇ ಮನೆಯ ಮೇಲೆ ಗುರುವಿನ ಇರುವಿಕೆಯಿಂದಾಗಿ ನಿಮ್ಮ ಕೈಯಲ್ಲಿ ಹಣದ ಅರಿವು ಕೂಡ ಇರ್ತದೆ. ಹಣಕ್ಕೆ ಯಾವುದು ಪ್ರಾಬ್ಲಮ್ ಇಲ್ಲ, ಸರಾಗವಾಗಿ ನಡೀತಾ ಇರ್ತದೆ. ಹಾಗೆ ಬಂದಿರುವಂತಹ ಹಣದಿಂದ ಹಳೆಯ ಬಾಕಿ ಸಾಲ ಕೂಡ ತೀರಿಸುತ್ತೀರಾ. ಇನ್ನು ಗುರು ಮತ್ತು ಶನಿಯ ಸ್ಥಾನವು ಈ ವರ್ಷ ನಿರಂತರ ಸಂಪತ್ತು ಗಳಿಸಲು ಅವಕಾಶ ಮಾಡಿಕೊಡುತ್ತಾನೆ. ಅಂದ್ರೆ ಶನಿದೇವ ಅಷ್ಟು ಕೆಟ್ಟವನಲ್ಲ, ನಾನು ಪ್ರತಿ ಸಲ ಪ್ರತಿ ಒಂದು ಮಾಸ ಭವಿಷ್ಯ ಕೂಡ ನಮ್ಗೆ ತಿಳಿಸ್ತಾ ಇರ್ತಾನೆ, ಶನಿದೇವ ಅಷ್ಟು ಕೆಟ್ಟವನಲ್ಲ ಅಂತ ಹೇಳಿ. ಹಾಗಾಗಿ ಗುರು ಮತ್ತು ಶನಿ ಸ್ಥಾನವು ಈ ಒಂದು ವರ್ಷ ನಿರಂತರವಾಗಿ ಸಂಪತ್ತು ಗಳಿಸಲು ಈ ಒಂದು ರಾಶಿಯವರಿಗೆ ಅವಕಾಶ ಮಾಡಿಕೊಡ್ತಾ ಇರ್ತಾನೆ. ಇನ್ನು ಪೂರ್ವಜರ ಆಸ್ತಿನೂ ಕೂಡ ಅವರು ಪಡೆಯಬಹುದಾಗಿದೆ. ಇನ್ನು ಆರೋಗ್ಯ ಜೀವನ, ಆರೋಗ್ಯ ಜೀವನ ನೋಡಿದಾದ್ರೆ ನಿಮ್ಮ ಒಂದು ದೈನಂದಿನ ದಿನಚರಿ ಮತ್ತು ಆಹಾರ ಕ್ರಮಕ್ಕೆ ಸಂಬಂಧಿಸಿದಂತೆ ಸಮಯ ಪ್ರಜ್ಞೆಯನ್ನು ಕಾಪಾಡಿಕೊಳ್ಳಬೇಕು. ಟೈಮಿಗೆ ಕರೆಕ್ಟ್ ಆಗಿ ನಾವು ನಮ್ಮ ಒಂದು ಆಹಾರದ ಕ್ರಮ ಆಹಾರ ಸೇವನೆ ಕ್ರಮ ನಾವು ಕರೆಕ್ಟ್ ಮಾಡ್ಕೋಬೇಕು. ಕಾರಣ 5ನೇ ಮನೆಯಲ್ಲಿ ರಾಹುವು ಹೊಟ್ಟೆಗೆ ಸಂಬಂಧಿಸಿದ ಕಾಯಿಲೆಗೆ ಕಾರಣವಾಗುವ ಸಾಧ್ಯತೆ ಇದೆ. ಹಾಗಾಗಿ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ಅಂತ ಹೇಳಿ ತೋರಿಸ್ತಾ ಇದೆ ವೀಕ್ಷಕರೇ. ಜಾಗರೂಕತೆಯಾಗಿರಿ, ಬರೀ ವ್ಯಾಪಾರ ವ್ಯವಹಾರ ಉದ್ಯೋಗ ಅಂತ ಅದರಲ್ಲೇ ಮಾಡ್ಕೋಬೇಡಿ. ತಮ್ಮ ತಮ್ಮ ಒಂದು ಆರೋಗ್ಯದ ಬಗ್ಗೆ ಸ್ವಲ್ಪ ನಿಗಾ ವಹಿಸಿ ಜಾಗೃತರಾಗಿರಿ ಎಂದು ತೋರ್ತಾ ಇದೆ. ಇನ್ನು ಈ ಒಂದು ರಾಶಿಯವರಿಗೆ ಅದೃಷ್ಟ ಸಂಖ್ಯೆ 3 ಮತ್ತು 9 ಅಲ್ವಾ, ತುಂಬಾ ಚೆನ್ನಾಗಿದೆ ಈ ಒಂದು ಅದೃಷ್ಟ ಸಂಖ್ಯೆ 3 ಮತ್ತು 9. ಹಾಗಾಗಿ ವೀಕ್ಷಕರೇ, ಈ ಒಂದು ರಾಶಿಯು ಈ ಒಂದು ಹೊಸ ಪಂಚಾಂಗ ಪ್ರಕಾರ ಎಲ್ಲವೂ ಕೂಡ ಎಲ್ಲರಿಗೂ ಸಹ ಎಲ್ಲಾ ರಾಶಿಯರು ಸಹ ಒಳ್ಳೇದು ಮಾಡಲಿ ಎಂದು ಹೇಳುತ್ತಾ, ಹಾಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಸಹ ಒಳ್ಳೇದಾಗಲಿ. ಈ ಒಂದು ಬರುತ್ತಿರುವಂತಹ ಯುಗಾದಿ ಹಬ್ಬ, ಏಪ್ರಿಲ್ 2ರಂದು ಬರುತ್ತಿರುವಂತಹ 2022 ಶುಭಕೃತ್ ಸಂವತ್ಸರ ನಾಮದ ಒಂದು ಯುಗಾದಿ ಹಬ್ಬ ಪ್ರತಿಯೊಬ್ಬರಿಗೂ ಸಹ ಸುಖ ಶಾಂತಿ ನೆಮ್ಮದಿ, ಹಾಗೆ ತನ್ನ ಆಸೆ ಆಕಾಂಕ್ಷೆಗಳನ್ನೆಲ್ಲವೂ ಕೂಡ ಈ ಒಂದು ವರ್ಷದಲ್ಲಿ ಅವರ ಬೇಡಿಕೆ ಕೋರಿಕೆ ಏನೇ ಇದ್ರೂ ಸಹ ಎಲ್ಲವೂ ಸಹ ಈಡೇರಲಿ ಎಂದು ಹೇಳುತ್ತಾ, ಹಾಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಸಹ ಒಳ್ಳೇದಾಗಲಿ ಎಂದು ಹೇಳುತ್ತಾ ಧನ್ಯವಾದಗಳು.